ಹಲೋ ಬೆಸ್ಟೀಸ್, ವೆಲ್ಕಮ್ ಟು ಫಿಲ್ಮ್ ಸ್ಟೋರಿ ಲೈನ್. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರೋವಂಥ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಮೂವಿಯಾದ ಹೈವೇ ಅನ್ನೋ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಥ್ರಿಲ್ಲಿಂಗ್ ಆಗಿರುತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೇಳ್ತಾ ಹೋಗಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬು, ಲೈಕು, ಕಮೆಂಟ್ಸು ಮಾಡೋದನ್ನ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಗೂ ಕೂಡ. ಮೂವಿನ ಒನ್ ಲೈನ್ ಸ್ಟೋರಿ ಹೇಳೋದಾದರೆ, ಒಬ್ಬ ಸೈಕೋ ಕಿಲ್ಲರ್ ರ್ಯಾಂಡಮ್ ಆಗಿ ಹುಡುಗಿರನ್ನ ಸಾಯಿಸ್ತಾ ಹೋಗ್ತಾನೆ. ಸೊ ಲಾಸ್ಟಿಗೆ ಆ ಸೈಕೋ ಕಿಲ್ಲರ್ಗೆ ಏನಾಯಿತು ನೋಡೋಣ. ಇನ್ಯಾಕೆ ತಡ ಮಾಡೋದು, ಬನ್ನಿ ಫಿಲ್ಮಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಣ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ಈ ಫಿಲ್ಮ್ನ ಹೀರೋ ಆದಂಥ ವಿಷ್ಣು ಅನ್ನೋರನ್ನ ತೋರಿಸ್ತಾರೆ. ಅವರೊಬ್ಬರು ಫೋಟೋಗ್ರಾಫರ್ ಆಗಿರ್ತಾರೆ. ಹಾಗೆಯೇ ಅವ್ರ ಲೈಫಲ್ಲಿ ಇವಾಗ ಒಬ್ಬ ಸೈಕೋ ಕಿಲ್ಲರ್ನ ಎಂಟ್ರಿ ಆಗಿರುತ್ತೆ. ಎಲ್ಲೋ ಏನೋ ನಡೆದಾಗಲೇ ಭಯ ಪಡೋವಂಥ ವಿಷ್ಣು ಲೈಫ್ನಲ್ಲೇ ಸೈಕೋ ಕಿಲ್ಲರ್ನ ಎಂಟ್ರಿ ಆಗಿರುತ್ತೆ. ಬರೀ ವಿಷ್ಣು ಲೈಫಲ್ಲಿ ಮಾತ್ರ ಅಲ್ಲ, ವಿಷ್ಣು ಜೊತೆಗೆ ಇನ್ನು ಇಬ್ಬರು ಲೈಫ್ನ ಆ ಸೈಕೋ ಕಿಲ್ಲರ್ ಅಸ್ತವ್ಯಸ್ತ ಮಾಡಿರ್ತಾನೆ. ಸೊ ಏನು ಅಂತ ನಾವು ಮುಂದೆ ನೋಡೋಣ. ಹಾಗೆ ಸೀನ್ ಕಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಸೀನ್ನಲ್ಲಿ ವಿಷ್ಣು ಲೈಫ್ನಲ್ಲಿ ಏನು ನಡೀತು ಅನ್ನೋದನ್ನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸ್ತಾರೆ. ಸೊ ಈ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಹೀರೋ ವಿಷ್ಣು ಹಾಗೆ ಅವನ ಫ್ರೆಂಡ್ ಆದ ಸಮುದ್ರ ಇಬ್ಬರು ಕೂಡ ಬೆಂಗಳೂರಿಗೆ ಒಂದು ಮದುವೆ ಇವೆಂಟ್ ಇರೋದ್ರಿಂದ ಅವರಿಬ್ಬರು ಕೂಡ ಫೋಟೋಗ್ರಾಫರ್ ಆಗಿ ಅಲ್ಲಿಗೆ ಹೊರಡ್ತಾ ಇರ್ತಾರೆ. ಸೊ ಅವ್ರ ಪೇರೆಂಟ್ಸು ಕೂಡ ತುಂಬ ಖುಷಿಯಿಂದ ಅವರನ್ನ ಕಳಿಸ್ಕೊಡ್ತಾ ಇರ್ತಾರೆ. ಹಾಗೆ ಈ ಕಡೆ ನಮಗೆ ಇನ್ನೊಂದು ಮೇನ್ ಕ್ಯಾರೆಕ್ಟರ್ ಆದ ತುಳಸಿ ಅನ್ನೋರನ್ನ ತೋರಿಸ್ತಾರೆ. ಅವರೇ ಈ ಚಿತ್ರದ ಹೀರೋಯಿನ್. ಹಾಗೆಯೇ ತುಳಸಿ ಅವರಮ್ಮ ಮಾತ್ರ ಒಂದು ಕೋಳಿ ಫಾರ್ಮ್ನ ನೋಡಿಕೊಂಡು ಅವರ ಒಂದು ಜೀವನನ ನಡೆಸ್ತಿರ್ತಾರೆ. ಈ ರೀತಿ ನಡೆಸ್ತಿರುವಾಗಲೇ ಆ ಕೋಳಿ ಫಾರ್ಮ್ನ ಓನರ್ನ ಕಣ್ಣು ತುಳಸಿ ಮೇಲೆ ಬೀಳುತ್ತೆ. ಅವಳಷ್ಟು ಚಿಕ್ಕ ಹುಡುಗಿ ಅಂತಲೂ ನೋಡ್ದೇ ತುಳಸಿನ ಮದುವೆ ಆಗಲಿಕ್ಕೆ ಅಂತ ಅವ್ರ ಅಮ್ಮನ ಹತ್ರ ಕೇಳಬೇಕಾದ್ರೆ ಇದರಿಂದ ಅವ್ರ ಅಮ್ಮ ತಪ್ಪಿಸೋದಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಹಾಗೆಯೇ ಅವ್ನು ಬಲವಂತವಾಗಿ ತುಳಸಿನ ಕರ್ಕೊಂಡು ಹೋಗ್ತೀನಿ ಅಂತ ಹೋಗೋವಾಗ ತುಳಸಿ ಕೂಡ ತುಂಬಾ ಓಡಾಡ್ತಾಳೆ ತಪ್ಪಿಸ್ಕೊಳ್ಳಿಕ್ಕೆ. ಈ ರೀತಿ ಓಡಾಡ್ತಾ ಇರುವಾಗಲೇ ಆಕಸ್ಮಿಕವಾಗಿ ಓನರ್ನ ಸ್ವಲ್ಪ ಎತ್ತರದಿಂದ ದೂಕಿದಾಗ ಕೆಳಗೆ ಬಿದ್ದಂಥ ಓನರ್ ಆಲ್ರೆಡಿ ಕುಡಿದಿರೋದ್ರಿಂದ ಅನ್ಕಾನ್ಷಿಯಸ್ ಆಗಿ ಬಿದ್ದುಬಿಡ್ತಾನೆ. ಮುಂದೆ ಏನು ಮಾಡೋದು ಅಂತ ತುಳಸಿ ಅಮ್ಮನಿಗೆ ಕೈಕಾಲೇ ಆಡ್ದಂಗೆ ಆಗುತ್ತೆ. ಸೊ ಇದರಿಂದ ತುಳಸಿನ ಹೇಗಾದರೂ ಸರಿ ಸೇಫ್ ಮಾಡಬೇಕು ಅಂತ ಅಂದ್ಕೊಂಡು ತುಂಬ ವರ್ಷದಿಂದ ತುಳಸಿ ಅವ್ರ ಅಪ್ಪನ ಬಗ್ಗೆ ಏನು ಕೇಳಿದ್ರೂ ಕೂಡ ಹೇಳಿರೋದಿಲ್ಲ. ಈಗ ಬೇರೆ ವಿಧಿ ಇಲ್ದಾನೆ ಅವ್ರ ತಂದೆ ಬಗ್ಗೆ ಹೇಳ್ತಾರೆ, ನಿಮ್ಮ ತಂದೆ ನಮ್ಮನ್ನು ಬಿಟ್ಟೋದ್ಮೇಲೆ ಬೇರೊಂದು ಮದುವೆ ಮಾಡಿಕೊಂಡು ಮಂಗಳೂರಿನಲ್ಲಿ ಲೈನ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೇಗಾದರೂ ಸರಿ ನೀನು ಅವ್ರನ್ನ ಹೋಗಿ ಸೇರ್ಕೋಬಿಡು ಅಂತ ಹೇಳಿ ಕಳಿಸ್ತಾರೆ. ತುಂಬ ಬೇಜಾರಂದಂಥ ತುಳಸಿ ನೀನು ಬಂದುಬಿಡಮ್ಮ ಅಂತ ಹೇಳೋವಾಗ ಮುಂದೆ ಏನಾಗುತ್ತೆ, ನಮ್ಮನ್ನು ಬದುಕೋಗಿ ಬಿಡ್ತಾರ, ನಾವು ಈ ರೀತಿ ಅವ್ರನ್ನ ದೂಕಿದ್ದೀವಿ ಅಲ್ವಾ, ನೀನು ಹೇಗಾದರೂ ಸರಿ ಸೇಫಾಗಿ ಹೋಗು, ನಿನ್ನ ಜೊತೆ ಚಾಮುಂಡೇಶ್ವರಿ ಇರ್ತಾಳೆ ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಸೊ ತುಳಸಿ ಸೇಫಾಗಿ ಅವ್ರ ತಂದೆನ ತಲುಪಿದ್ಲ, ನಾವು ಮುಂದೆ ನೋಡೋಣ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದ ಆಶಾ ಭರತ್ ಅನ್ನೋರು ಚೀಫ್ ಇನ್ವೆಸ್ಟಿಗೇಷನ್ ಆಫೀಸರ್ ಸ್ಪೆಷಲ್ ಟಾಸ್ಕ್ ಫೋರ್ಸ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅವರನ್ನು ತೋರಿಸ್ತಾರೆ. ಅವರಿವಾಗ ಒಂದು ಕೇಸ್ನಲ್ಲಿ ತುಂಬಾ ತಲೆಕೆಡಿಸ್ಕೊಂಡಿರ್ತಾರೆ. ಸಿಟಿನ ಹೈವೇನಲ್ಲಿ ಆಲ್ರೆಡಿ ತುಂಬ ಜನ ಹೆಣ್ಮಕ್ಳ ಕೊಲೆ ಆಗಿರುತ್ತೆ. ಹಾಗೆಯೇ ಈಗಲೂ ಕೂಡ ಒಬ್ಬ ಸೈಕೋ ಕಿಲ್ಲರು ಅದೇ ರೀತಿಯ ಸೈನ್ ಲ್ಯಾಂಗ್ವೇಜಲ್ಲಿ ಇನ್ನೊಂದು ಕೊಲೆ ಮಾಡಿರ್ತಾನೆ. ಹೇಗೆ ಅಂತಂದರೆ ಸಾಯಿಸಿರುವಂಥ ಹುಡುಗಿಯ ಕಣ್ಣು ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅನ್ನೋ ರೀತಿ ರೆಪ್ಪೆನ ಮೇಲ್ಗಡೆ ಅಂಟಿಸ್ಬಿಟ್ಟು ಅವ್ರಗಳನ್ನ ಸಾಯಿಸ್ತಾ ಇರ್ತಾನೆ. ಅಂದರೆ ಅವ್ನು ಕೊಡೋವಂಥ ಟಾರ್ಚರ್ನ ಅವ್ರುಗಳು ಕಣ್ಣಾರೆ ನೋಡಬೇಕು ಅನ್ನೋ ದೃಷ್ಟಿಯಿಂದ ಈ ಸೈಕೋ ಕಿಲ್ಲರ್ ಆ ಹೆಣ್ಮಕ್ಳು ಪಡೋ ಅಂಥ ನೋವನ್ನ ಎಂಜಾಯ್ ಮಾಡ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೊಲೆ ನಡೆದಿರೋಂಥ ಪ್ಲೇಸಲ್ಲಿ ಯಾವುದೇ ಕ್ಲೂಗಳು ಇರೋದಿಲ್ಲ. ಮೊದಲಿನ ಥರನೇ ಬರೀ ಟೈರ್ ಮಾರ್ಕ್ಸ್, ಹಾಗೆಯೇ ಅವ್ನು ಸೇದಿ ಬಿಟ್ಟೋಗಿರೋಂಥ ಸಿಗರೇಟ್ ಇಷ್ಟು ಮಾತ್ರ ಸಿಕ್ಕಿರುತ್ತೆ. ಇಷ್ಟು ಬಿಟ್ಟರೆ ಯಾವುದೇ ರೀತಿಯ ದೊಡ್ಡ ಕ್ಲೂ ಕೂಡ ಇರೋದಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಪೊಲೀಸ್ ಅವ್ರಿಗೆ ಇದೆಲ್ಲ ಒಂದು ದೊಡ್ಡ ತಲೆನೋವಾಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಸೀನಲ್ಲಿ ಆ ಸೈಕೋ ಕಿಲ್ಲರ್ ಯಾರು ಅನ್ನೋದನ್ನು ನಮಗೆ ತೋರಿಸ್ತಾರೆ. ಹಾಗೆಯೇ ಇಷ್ಟು ದಿವಸ ಆದರೂ ಅವನು ಸಿಗಾಕೊಳ್ಳದೆ ಇರೋದಕ್ಕೆ ಮೇನ್ ರೀಸನ್ ಏನು ಅಂತಂದರೆ ಅವನೊಂದು ಆ್ಯಂಬುಲೆನ್ಸ್ ಡ್ರೈವರ್ ಆಗಿರ್ತಾನೆ. ಸೊ ಇದರಿಂದನೇ ಅನಿಸುತ್ತೆ ಅವನು ಎಲ್ಲರ ಕೈಲೂ ಬಚಾಯಿಸ್ಕೊಂಡು ರಾಜಾರೋಷವಾಗಿ ತಿರುಗಾಡ್ಕೊಂಡಿರ್ತಾನೆ. ಪ್ರತಿ ಸಲ ಕೊಲೆ ಮಾಡಿದ್ಮೇಲೂ ಕೂಡ ಆ್ಯಂಬುಲೆನ್ಸು ಹಾಗೆ ಅವನು ಹಾಕ್ಕೊಂಡಿರೋಂಥ ಬಟ್ಟೆ ಎಲ್ಲವುದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಇಸ್ತ್ರಿ ಮಾಡಿ ಮತ್ತೆ ಮುಂದಿನ ಬೇಟೆಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಸೊ ಈ ರೀತಿ ಇರುವಾಗಲೇ ಸಿಟಿಯ ಔಟ್ಸ್ಕರ್ಟ್ನಲ್ಲಿರೋಂಥ ಒಂದು ಮಾಲ್ಗೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಬಂದು ವೆಯ್ಟ್ ಮಾಡ್ತಾ ಇರ್ತಾನೆ. ಈ ರೀತಿ ವೆಯ್ಟ್ ಮಾಡ್ತಾ ಇರುವಾಗಲೇ ಸಾಹಿತ್ಯ ಅನ್ನೋ ಇಂಜಿನಿಯರಿಂಗ್ ಓದ್ತಿರುವಂಥ ಹುಡುಗಿ ಮಾಲ್ನ ಕೆಳಗಡೆ ಗಾಡಿ ನಿಲ್ಲಿಸಿರೋದ್ರಿಂದ ಅದನ್ನು ತಗೊಳ್ಳಿಕ್ಕೆ ಅಂತ ಬರುವಾಗ ಇದನ್ನು ನೋಡಿದಂಥ ಈ ಸೈಕೋ ಆ್ಯಂಬುಲೆನ್ಸ್ ಡ್ರೈವರು ಅವಳನ್ನು ತುಂಬಾ ಬುದ್ಧಿವಂತಿಕೆಯಿಂದ ಕಿಡ್ನ್ಯಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾನೆ. ಸೊ ಅಲ್ಲಿ ಆಲ್ರೆಡಿ ಯಾವುದೇ ಸಿ ಸಿ ಕ್ಯಾಮ್ರಾ ಆಗಲಿ ಅಥವಾ ಸೆಕ್ಯೂರಿಟಿ ಗಾರ್ಡ್ಸ್ ಆಗಲಿ ಯಾರೂ ಇರೋದಿಲ್ಲ. ಸೊ ಈ ಇನ್ಸಿಡೆಂಟು 9:30 ಅಷ್ಟರಲ್ಲಾದರೆ ಆಲ್ರೆಡಿ 11:19 ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆಲ್ಲ ಕಿಡ್ನ್ಯಾಪ್ ಆಗಿರುವಂಥ ವಿಷಯ ಗೊತ್ತಾಗಿ
ಮಾಲ್ಗೇನೆ ಇನ್ವೆಸ್ಟಿಗೇಷನ್ಗೆ ಅಂತ ಬರ್ತಾರೆ. ಸೊ ಅವ್ರು ಬಂದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯ ಎವಿಡೆನ್ಸ್ ಸಿಕ್ಕಿರೋದಿಲ್ಲ. ಆದರೆ ಅಲ್ಲಿ ಆಲ್ರೆಡಿ ಸೇದಿ ಬಿಟ್ಟಿರೋಂಥ ಸಿಗರೇಟ್ ನೋಡಿದಂಥ ಇನ್ಸ್ಪೆಕ್ಟರ್ ಆಗಿರೋಂಥ ಆಶಾ ಭರತ್ಗೆ ಗೊತ್ತಾಗುತ್ತೆ ಇದೇ ಸೈಕೋ ಕಿಲ್ಲರೇ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು ಅಂತ. ಸೊ ಈ ರೀತಿ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಾಗಲೇ ಆ ಸೈಕೋ ಒಂದು ಓಲ್ಡ್ ಮಿಲ್ಲಿಗೆ ಅವಳನ್ನು ಕರ್ಕೊಂಡು ಬರ್ತಾನೆ. ಹಾಗೆಯೇ ಅಲ್ಲೊಂದು ಚಿಕ್ಕದಾದಂಥ ಸೌಂಡ್ ಆಗಿರೋದ್ರಿಂದ ಅಲ್ಲೇ ಪಕ್ಕದಲ್ಲಿ ಮಲಗಿರುವಂಥ ಒಂದು ತಾತ ಅಜ್ಜಿಗೆ ಈ ಸೌಂಡ್ ಕೇಳಿಸುತ್ತೆ. ಸೊ ಇದನ್ನು ಕೇಳಿಸ್ಕೊಂಡಂಥ ತಾತ ಯಾರೋ ಕುಡಿದು ಈ ಮಿಲ್ಲಿಗೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಮಿಲ್ಲಿಗೆ ಜೋರು ಮಾಡಲಿಕ್ಕೆ ಅಂತ ತಾತ ಒಬ್ಬರೇ ಎದ್ದು ಬರ್ತಾರೆ. ಸೊ ಇದೇ ಟೈಮಲ್ಲಿ ಅಲ್ಲಿದ್ದಂಥ ಸೈಕೋ ಕಿಲ್ಲರು ಕಿಡ್ನಾಪ್ ಮಾಡ್ಕೊಂಬಂದಂಥ ಹುಡುಗಿಯ ಬಟ್ಟೆನ ರಿಮೂವ್ ಮಾಡ್ತಾ ಇರ್ತಾನೆ. ತಾತ ಕೂಗಾಡ್ಕೊಂಡು ಬಂದಿದ್ರಿಂದ ಅಲರ್ಟ್ ಆದಂಥ ಸೈಕೋ ಅಲ್ಲೇ ಹೋಗಿ ಬಚ್ಚಿಟ್ಕೊಳ್ತಾನೆ. ಹಾಗೇ ತಾತ ಅವಳ ಈ ಅವಸ್ಥೆನ ನೋಡಿ ಹೊತ್ಕೊಂಡಿದ್ದಂಥ ಟವಲ್ನ ಅವಳ ಮೇಲೆ ಹೊರಿಸ್ತಾನೆ. ಹಾಗೇ ಅವಳು ಹೇಳಲಿಕ್ಕೆ ಟ್ರೈ ಮಾಡ್ತಾಳೆ ಅಲ್ಲಿಂದ ಹೋಗಲಿಕ್ಕೆ, ಆದರೆ ಅವಳ ಬಾಯಿಗೆ ಆಲ್ರೆಡಿ ಬಟ್ಟೆ ತುರುಕಿರೋದ್ರಿಂದ ಅವಳ ಕೈಲಿ ಮಾತಾಡೋಕೆ ಆಗ್ತಾ ಇರೋದಿಲ್ಲ. ಆಗ್ಲೇ ಆ ಕಿಲ್ಲರ್ ಹಿಂದೆಯಿಂದ ಬಂದು ತಾತನಿಗೆ ಚುಚ್ಚಿ ಅಲ್ಲೇ ಸಾಯಿಸ್ಬಿಡ್ತಾನೆ. ಹಾಗೆ ಅವಳನ್ನ ಆಂಬ್ಯುಲೆನ್ಸ್ನಲ್ಲಿ ಮತ್ತೆ ಹಾಕೊಂಡು ಮತ್ತಿನ್ನೆಲ್ಲೋ ಪ್ಲೇಸ್ನ ಹುಡುಕೊಂಡು ಕರ್ಕೊಂಡು ಹೋಗ್ತಾನೆ. ಹಾಗೆ ಸೀನ್ ಕಟ್ ಮಾಡಿದ್ರೆ 1:40ರಷ್ಟರಲ್ಲಾಗಲೇ ವಿಷಯ ತಿಳಿದಂಥ ಇನ್ಸ್ಪೆಕ್ಟರ್ ಆಶಾ ಭರತ್ ಅವರು ಇಲ್ಲಿಗೆ ಮತ್ತೆ ವಿಚಾರಣೆ ನಡೆಸಲಿಕ್ಕೆ ಅಂತ ಬರ್ತಾರೆ. ಆಲ್ರೆಡಿ ತಾತ ತೀರೋಗಿರ್ತಾರೆ. ಇದೊಂದು ಓಲ್ಡ್ ಮಿಲ್ ಆಗಿರೋದ್ರಿಂದ ಟೈರ್ ಮಾರ್ಕ್ಸ್ ಇರುತ್ತೆ. ಇದರಿಂದ ಆಶಾ ಭರತ್ ಹಾಗೆಯೇ ಮಿಕ್ಕ ಇಂಥ ಇನ್ಸ್ಪೆಕ್ಟರ್ಗಳಿಗೆ ಗೊತ್ತಾಗುತ್ತೆ ಸೇಮ್ ಸೈಕೋ ಕಿಲ್ಲರೇ ಈ ಕೊಲೆನೂ ಮಾಡಿರೋದು ಅಂತಂದ್ಬಿಟ್ಟು. ಸೊ ಇವ್ರಿಗೆಲ್ಲ ಕನ್ಫರ್ಮ್ ಆಗುತ್ತೆ ಸಾಹಿತ್ಯ ಇನ್ನೂ ಬದುಕಿರೋದ್ರಿಂದ ನಾವು ಅವಳನ್ನ ಕಾಪಾಡೋ ಅಂತ ಚಾನ್ಸಸ್ ಇರುತ್ತೆ ಅಂತ. ಸೊ ಈಗ ಆ ಸೈಕೋ ಕಿಲ್ಲರ್ ಯಾವುದಾದ್ರೂ ಮತ್ತೊಂದು ಪ್ಲೇಸ್ನ ಹುಡ್ಕೊಂಡು ಹೋಗಿದ್ದಾನೆ. ಸೊ ಇದರಿಂದ ಪ್ರತಿಯೊಂದು ಟೋಲ್ಸ್ ಹಾಗೆ ಚೆಕ್ ಪೋಸ್ಟ್ನು ಕೂಡ ಅಲರ್ಟ್ ಆಗಿರೋ ಕೇಳಿ, ಪ್ರತಿಯೊಂದು ವೆಹಿಕಲ್ಸ್ನು ಕೂಡ ಚೆಕ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಇದರಿಂದ ಕೋ ಇನ್ಸ್ಪೆಕ್ಟರ್ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಹಾಗೆ ಈ ಕಡೆ ನಮಗೆ ತುಳಸಿನ ತೋರಿಸ್ತಾರೆ. ತುಳಸಿ ಆಲ್ರೆಡಿ ಅವರ ತಂದೆನ ನೋಡಲಿಕ್ಕೆ ಮಂಗಳೂರಿಗೆ ಹೊರಟಿರ್ತಾಳಲ್ವಾ. ಸೊ ಅಲ್ಲಿ ಸೊ ಬಸ್ ಸ್ಟ್ಯಾಂಡಿಗೆ ಬಂದಂಥ ತುಳಸಿಗೆ ಮಂಗಳೂರಿಗೆ ಹೋಗಲಿಕ್ಕೆ ಬಸ್ ಕೇಳಿದಾಗ ವಿಜಯವಾಡಿಗೆ ಹೋದರೆ ನಿಮಗೆ ಬೇಕಾದಷ್ಟು ಬಸ್ ಸಿಗುತ್ತೆ, ಡೈರೆಕ್ಟ್ ಬಸ್ ಇಲ್ಲ ಅಂತ ಹೇಳಿದ್ರಿಂದ ಅದೇ ಬಸ್ಸಿಗೆ ಹತ್ತು ಕೂತ್ಕೊಳ್ತಾಳೆ. ಹಾಗೇ ಅಲ್ಲೊಂದು ಕಡೆ ಬಸ್ಸು ಒಂದು 10 ನಿಮಿಷ ಬ್ರೇಕ್ ಕೊಟ್ಟಿದ್ರಿಂದ ಹೀರೋಯಿನ್ ಆದಂತಹ ತುಳಸಿ ಎದ್ದು ವಾಶ್ರೂಮ್ಗೆ ಅಂತ ಹೋಗ್ತಾರೆ. ಅನ್ಫಾರ್ಚುನೇಟ್ಲಿ ವಾಶ್ರೂಮ್ ಅಲ್ಲಿ ವಾಶ್ ಮಾಡ್ತಿದ್ದಂತ ಒಂದು ಲೇಡಿಗೆ ಕಿವಿ ಕೇಳಿಸ್ತಾ ಇರೋದಿಲ್ಲ. ತುಳಸಿ ಒಳಗೆ ಹೋಗಿದ್ದನ್ನ ಅವರು ಅಬ್ಸರ್ವ್ ಮಾಡೋದಿಲ್ಲ. ಅವ್ರಿಗೆ ಗೊತ್ತಿಲ್ಲದಂಗೆ ಆಚೆ ಕಡೆಯಿಂದ ಲಾಕ್ ಹಾಕೊಂಡು ಹೋಗ್ಬಿಡ್ತಾರೆ. ತುಳಸಿ ಟಾಯ್ಲೆಟ್ ಅಲ್ಲೇ ಸ್ಟ್ರಕ್ ಆಗ್ಬಿಡ್ತಾರೆ. ಸೊ ಈ ಕಡೆ ಬಸ್ಸು ತುಳಸಿಗೋಸ್ಕರ ವೇಟ್ ಮಾಡೋದೇ ಇಲ್ಲ, ಅಲ್ಲಿಂದ ಹೊರಟು ಬಿಡತ್ತೆ. ಹಾಗೇ ತುಳಸಿ ಅಲ್ಲೇ ತುಂಬ ಹೊತ್ತು ಬಾಗಿಲು ಬಡಿತಾ ನಿಂತಿರ್ತಾಳೆ. ಈ ರೀತಿ ನಿಂತಿರುವಾಗಲೇ ವಾಶ್ರೂಮಿಗೆ ಬಂದಂಥ ಒಂದು ಹುಡುಗಿ ಬಂದು ಡೋರ್ ಓಪನ್ ಮಾಡ್ತಾಳೆ. ಸೊ ತುಳಸಿ ತುಂಬ ಗಾಬರಿಯಿಂದ ಆಚೆ ಕಡೆ ಹೋಗಿ ನೋಡೋ ಅಷ್ಟರಲ್ಲಾಗಲೇ ಅರ್ಧ ಗಂಟೆ ಲೇಟ್ ಆಗಿ ಹೋಗಿರೋದ್ರಿಂದ ಬಸ್ ಅಲ್ಲಿಂದ ಹೊರಟೋಗಿರುತ್ತೆ. ಇದನ್ನು ನೋಡಿದಂಥ ತುಳಸಿ ಕಂಗಾಲಾಗಿ ಅಲ್ಲೇ ನಿಂತಿರಬೇಕಾದ್ರೆ ಅಲ್ಲೇ ಒಬ್ಬ ಲಾರಿ ಡ್ರೈವರ್ ತುಳಸಿಗೆ ಹೆಲ್ಪ್ ಮಾಡೋ ಥರ ಬರ್ತಾನೆ. ಈ ರೀತಿಯಾಗಿ ಲಾರಿ ಡ್ರೈವರ್ ತುಳಸಿ ಜೊತೆ ಮಾತಾಡ್ತಾ ನಿಂತದ್ದನ್ನು ನೋಡಿದಂಥ ಡಾಬಾ ಓನರ್ ಆದ ಜಯ ಅಲ್ಲಿಗೆ ಬಂದು, ತುಳಸಿ ಪರಿಚಯ ಇರೋಳ ರೀತಿ ನಾನು ನಿನಗೋಸ್ಕರ ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೆ ಗೊತ್ತಾ ಅಂತ ಹೇಳಿ ತುಳಸಿನ ಅವನಿಂದ ಬಚಾಯಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಹಾಗೆ ತುಳಸಿಗೆ ತುಂಬ ಕೆಟ್ಟ ಜನಗಳಿದ್ದಾರೆ, ಯಾಕೆ ಇಷ್ಟೊತ್ತಿನಲ್ಲಿ ನಿಂತಿದ್ಯಾ ಅಂತ ಕೇಳೋವಾಗ ನಡೆದಿರೋ ಅಂಥ ಅಷ್ಟು ವಿಷಯನ ತುಳಸಿ ಹೇಳ್ತಾಳೆ. ಹಾಗೆಯೇ ಇಷ್ಟೊತ್ತಿನಲ್ಲೆಲ್ಲ ಬಸ್ ಸಿಗೋದಿಲ್ಲ, ನೀನೊಂದು ಕೆಲಸ ಮಾಡು, ಇಲ್ಲೇ ವೆಯ್ಟ್ ಮಾಡು, ನಾನು ನಿನಗೆ ಬೆಳಗ್ಗೆ ಅಷ್ಟರಲ್ಲಿ ಕಳಿಸ್ತೀನಿ ಅಂತ ಹೇಳಿ ಅದೇ ಡಾಬಾದಲ್ಲಿ ತುಳಸಿಗೆ ಪ್ಲೇಸ್ ಕೊಡ್ತಾಳೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಹೀರೋ ವಿಷ್ಣು ಹಾಗೆ ವಿಷ್ಣು ಫ್ರೆಂಡ್ ಸಮುದ್ರನ ತೋರಿಸ್ತಾರೆ. ಅವರಿಬ್ಬರು ಕೂಡ ಬೆಂಗಳೂರಿಗೆ ಹೋಗ್ತಿದ್ದವರು, ಯಾವುದೋ ಒಂದು ಬಿರಿಯಾನಿ ತಿನ್ನೋ ಆಸೆಗೋಸ್ಕರ ರೂಟ್ನ ಚೇಂಜ್ ಮಾಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅವರು ಒಂದು ಮಿಸ್ ಆಗಿ ಬೇರೆ ರೂಟಲ್ಲಿ ಹೊರಟೋಗಿರ್ತಾರೆ. ಹಾಗೆಯೇ ತುಂಬ ಹೊತ್ತು ರೂಟ್ ಚೇಂಜ್ ಆಗಿ ಹೋಗಿರೋದ್ರಿಂದ ಕಾರ್ ಕೂಡ ಕೆಟ್ಟೋಗ್ಬಿಡತ್ತೆ. ಸೊ ಏನು ಮಾಡೋದು ಅಂತ ಯೋಚಿಸ್ತಾ ಇರುವಾಗಲೇ ಹತ್ರದಲ್ಲೇ ಜಯ ಡಾಬಾ ಇರೋ ಅಂಥದ್ದು ಗೊತ್ತಾಗುತ್ತೆ. ಜಯ ವಿಷ್ಣುವಿನ ಅತ್ತೆ ಆಗಿರ್ತಾರೆ. ಸೊ ಇದರಿಂದ ಅವರ ಹೋಟೆಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವರಿಬ್ಬರು ಕೂಡ ಜಯ ಡಾಬಾಗೆ ಹೋಗ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಕಿಲ್ಲರ್ನ ಒಂದು ಆ್ಯಂಬುಲೆನ್ಸ್ ತೋರಿಸ್ತಾರೆ. ಆ್ಯಂಬುಲೆನ್ಸ್ ಬರೋ ಅಂಥ ಟೈಮಲ್ಲಿ ಚೆಕ್ ಪೋಸ್ಟಲ್ಲಿ ಇನ್ಸ್ಪೆಕ್ಟರ್ಗಳು ಎಲ್ಲ ವೆಹಿಕಲ್ಸ್ನು ಚೆಕ್ ಮಾಡ್ತಿರೋದನ್ನ ನೋಡಿದಂಥ ಆ್ಯಂಬುಲೆನ್ಸ್ ಡ್ರೈವರು ಸೈರನ್ ಸೌಂಡ್ ಬರೆಸ್ತಾನೆ. ಇದರಿಂದ ಚೆಕ್ ಪೋಸ್ಟ್ನಲ್ಲಿ ಚೆಕ್ ಮಾಡ್ತಿದ್ದಂಥ ಪೊಲೀಸರೆಲ್ಲರೂ ಆ್ಯಂಬುಲೆನ್ಸ್ ಅನ್ನೋ ಕಾರಣಕ್ಕೆ ಆ್ಯಂಬುಲೆನ್ಸ್ನ ಚೆಕ್ ಮಾಡ್ದೇ ಕಳಿಸ್ಬಿಡ್ತಾರೆ. ಸೊ ಒಳಗಿದ್ದಂಥ ಹುಡುಗಿ ಎಷ್ಟೇ ಜೋರಾಗಿ ಕಿರ್ಚ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರು ಕೂಡ ಅವಳ ಕೈ ಕಿರ್ಚ್ಕೊಳ್ಳೋಕೆ ಆಗೋದಿಲ್ಲ. ಆ್ಯಂಬುಲೆನ್ಸ್ ಡ್ರೈವರು ಸೇಫ್ ಆಗಿ ಆ ಚೆಕ್ ಪೋಸ್ಟಿಂದ ಮೂವ್ ಆಗಿ ಒಂದು ಕ್ವಾರೆ ಹತ್ರ ಬರ್ತಾನೆ. ಈಗ ಬಂದಂಥವನು ಆಪರೇಷನ್ ಮಾಡೋ ರೀತಿ ಒಂದು ಏಪ್ರನ್ ಹಾಕ್ಕೊಂಡು, ಹಾಗೇ ಆಪರೇಷನ್ ಮಾಡೋ ಅಂತ ನೈಫ್ನ ಇಟ್ಕೊಂಡು, ಅವಳು ಕಣ್ಣಿಗೆ ಕಣ್ಣು ಮುಚ್ಚದೆ ಇರೋ ರೀತಿ ಸ್ಟಿಕ್ಕರ್ನ ಅಂಟಿಸಿ ನಿರ್ದಾಕ್ಷಿಣ್ಯವಾಗಿ ಅವಳನ್ನು ಸಾಯಿಸ್ಬಿಡ್ತಾನೆ. ಸೊ ಇದರಿಂದ ಗೊತ್ತಾಗುತ್ತೆ ಅವನೆಷ್ಟು ಕ್ರೂರಿ ಅನ್ನೋದು. ಹಾಗೆ ನೆಕ್ಸ್ಟ್ ಸೀನಲ್ಲಿ
ಇಷ್ಟೆಲ್ಲ ಮಾಡಿದಂಥ ಕಿಲ್ಲರು ಏನು ನಡೆದೇ ಇಲ್ಲ ಅನ್ನೋ ರೀತಿ ಲಾಡ್ಜ್ನಲ್ಲಿ ಆಲ್ಟ್ ಆಗಲಿಕ್ಕೆ ಅಂತ ಹೋಗ್ತಾನೆ. ಅಲ್ಲಿರೋಂಥ ಲಾಡ್ಜ್ ಬಾಯ್ ಅಡ್ರೆಸ್ ಬರೀಲಿಕ್ಕೆ ಅಂತ ಹೇಳಿದಾಗ ಅವನು ಏನು ಮಾತಾಡ್ದಾನೆ ಸುಮ್ಮನೆ ನಿಂತ್ಕೊಂಡಿರೋದನ್ನ ನೋಡಿದಂಥ ಲಾಡ್ಜ್ ಬಾಯ್ಗೆ ಕೋಪ ಬಂದು ಇಷ್ಟೊತ್ತಿನಲ್ಲಿ ಬಂದು ಯಾಕೆ ತೊಂದರೆ ಕೊಡ್ತೀಯಾ, ನನಗೆ ನಿದ್ರೆ ಮಾಡೋದಿದೆ ಅಂತ ಒಳಗಡೆ ಹೊರಟೋಗ್ತಾನೆ. ಇದನ್ನ ನೋಡಿ ಕೋಪ ಮಾಡ್ಕೊಂಡಂಥ ಈ ಕಿಲ್ಲರು ಅಲ್ಲೇ ಇದ್ದಂಥ ಒಂದು ಪೇಪರ್ ವೆಯ್ಟ್ ಬಾಲ್ನ ತಗೊಂಡು ಒಳಗೆ ಹೋಗ್ಲಿಕ್ಕೆ ಅಂತ ಹೋಗ್ತಿರುವಾಗ್ಲೇ ಲ್ಯಾಂಡ್ ಲೈನ್ಗೆ ಒಂದು ಫೋನ್ ಬರುತ್ತೆ. ಸೊ ಇದರಿಂದ ಲಾಡ್ಜ್ ಬಾಯ್ ವಾಪಸ್ ಆಚೆ ಕಡೆ ಬಂದು ಆ ಫೋನಲ್ಲಿ ಮಾತಾಡೋವಾಗ ಸರೋಜಾ ಬರ್ತಿರೋದಾಗಿ ಗೊತ್ತಾಗುತ್ತೆ. ಈ ರೀತಿ ಮಾತಾಡ್ತಿರುವಾಗ್ಲೇ ಲಾಡ್ಜ್ ಬಾಯ್ಗೆ ಕಿಲ್ಲರ್ 2,000 ರೂಪಾಯಿ ನೋಟ್ ತೋರಿಸ್ತಾನೆ. ಇದನ್ನ ನೋಡಿದಂಥ ಲಾಡ್ಜ್ ಬಾಯ್ ತುಂಬ ಆಸೆ ಪಟ್ಟು ರೂಮ್ನ ಕೊಟ್ಟು ಕಳಿಸ್ತಾನೆ. ಹಾಗೇನೆ ಸರೋಜನ ಕಳಿಸ್ಲಾ ಅಂತ ಕೇಳೋವಾಗ ಸರೋಜಾಗ ಥ್ಯಾಂಕ್ಸ್ ಹೇಳ್ಬಿಡು ಅಂತ ಹೇಳಿ ಕಿಲ್ಲರ್ ಅಲ್ಲಿಂದ ಸೈಲೆಂಟ್ ಆಗಿ ಹೊರಟೋಗ್ತಾನೆ. ಹಾಗೆ ನೆಕ್ಸ್ಟ್ ಸೀನ್ ಅಲ್ಲಿ ಸೀನು ಜಯ ಡಾಬಾಗೆ ಶಿಫ್ಟ್ ಆಗುತ್ತೆ. ಸೊ ಈ ಡಾಬಾಗೆ ವಿಷ್ಣು ಹಾಗೆ ಸಮುದ್ರ ಇಬ್ರು ಕೂಡ ಬರ್ತಾರೆ. ಅವ್ರ ಅತ್ತೆ ನೋಡಿದಂಥವ್ರಿಗೆ ಇಬ್ರಿಗೂ ಕೂಡ ಖುಷಿಯಾಗುತ್ತೆ, ಹಾಗೆ ಅವ್ರ ಅತ್ತೆಗೂ ಕೂಡ ಖುಷಿಯಾಗುತ್ತೆ. ಸೊ ಇಲ್ಲಿ ನಮಗೆ ಹೀರೋಯಿನ್ ತುಳಸಿನ ತೋರಿಸಿದಂಥ ಜಯ ಹೇಳ್ತಾರೆ, ಪಾಪ ಮಂಗಳೂರಿಗೆ ಹೋಗಬೇಕಾಗಿದ್ದಂಥ ಹುಡುಗಿಗೆ ಬಸ್ ಮಿಸ್ ಆಗಿದೆ, ಹೇಗಾದರೂ ಸರಿ ಮಂಗಳೂರು ಬಸ್ ಹತ್ತಿಸಿ ನೀವಿಬ್ಬರು ಮುಂದಿನ ಪ್ರಯಾಣ ಮಾಡಿ ಅಂತ ಹೇಳ್ತಾರೆ. ಹೀರೋಯಿನ್ನ ನೋಡಿದಂಥ ವಿಷ್ಣುಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಸೀನಲ್ಲಿ ಕ್ವಾರೆನಲ್ಲಿ ಸಾಹಿತ್ಯ ಆಲ್ರೆಡಿ ಸತ್ತೋಗಿರ್ತಾಳಲ್ವ, ಸೊ ಅದನ್ನು ನೋಡಿದಂಥ ಒಬ್ಬರು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಅಲ್ಲಿಗೆ ಬಂದಂಥ ಆಶಾ ಭರತ್ ಹಾಗೆ ಮಿಕ್ಕಂಥ ಪೊಲೀಸರು, ಸೊ ಸಾಹಿತ್ಯ ಕೂಡ ಸತ್ತೋಗಿರೋದನ್ನ ನೋಡಿದಂಥವ್ರಿಗೆ ತುಂಬಾ ಬೇಜಾರಾಗುತ್ತೆ. ಹಾಗೆಯೇ ಕಿಲ್ಲರ್ ಎಲ್ಲೂ ಹೋಗಿಲ್ಲ, ನಮ್ಮಿಂದ ಅವನಿಗೆ ಕೇವಲ 4 ಗಂಟೆ ಮಾತ್ರ ಅಂತರ ಇದೆ. ಯಾಕಂತಂದರೆ ಇಷ್ಟು ದೂರ ಬಂದಿರೋ ಅಂಥವನು ಎಲ್ಲೋ ಇಲ್ಲೇ ಹೈವೇನಲ್ಲಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಹಾಗೆಯೇ ಅವನನ್ನ ಹುಡುಕೊಂಡು ಹೋಗಬೇಕಾದ್ರೆ ಅಲ್ಲೇ ಒಂದು ಹೈವೇ ಲಾಡ್ಜ್ ಅಂತ ಸಿಗುತ್ತೆ ಅವನು ಹುಡುಕೊಂಡಿರೋ ಅಂಥದ್ದು. ಸೊ ಅಲ್ಲಿ ವಿಚಾರಿಸಿದಾಗ ಅವನು 101 ರೂಮಲ್ಲಿರೋದು ಗೊತ್ತಾಗುತ್ತೆ. ಅಲ್ಲೋಗಿ ಚೆಕ್ ಮಾಡೋವಾಗ ಆಲ್ರೆಡಿ ಅವನು ರೂಮಿಂದ ಹೊರಟೋಗಿರ್ತಾನೆ. ಸೊ ಲಾಡ್ಜ್ ಬಾಯ್ ಕೇಳ್ತಾನೆ, ಇಷ್ಟೊಂದೆಲ್ಲ ಹುಡುಕ್ತಾ ಇದ್ದೀರಲ್ವ, ಯಾರವನು ಅಂತ ಕೇಳೋವಾಗ ತುಂಬ ಜನ ಹೆಣ್ಮಕ್ಳನ್ನ ಕೊಲೆ ಮಾಡಿ ಹೋಗಿದ್ದಾನೆ ಅಂತ ಹೇಳ್ತಾರೆ. ಹಾಗೆಯೇ ಆಶಾ ಭರತ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅವನದು ಒಂದು ಸ್ಕೆಚ್ ಹಾಕಿಸಿ ಹೇಗೂ ಇವನು ನೋಡಿದನಲ್ವಾ ಅಂತ. ಸೊ ಇದಕ್ಕೆ ಲಾಡ್ಜ್ ಬಾಯ್ ಕೂಡ ಒಪ್ಕೊಂಡು ಅವನ ಮುಖನ ಸ್ಕೆಚ್ ಹಾಕಿಸ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಇನ್ಸ್ಪೆಕ್ಟರ್ ಆಶಾ ಭರತಿಗೆ ಏನೋ ಫ್ಲ್ಯಾಶ್ ಆದಂಗಾಗಿ ಆಗ್ಲೇ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಹೇಳ್ತಾಳೆ, ಈಗ ಆಲ್ರೆಡಿ ಕೊಲೆ ಆಗಿರುವಂಥ ದಿವಸದಲ್ಲಿ ಯಾವುದಾದ್ರೂ ವೆಹಿಕಲ್ಸ್ ರೆಗ್ಯುಲರ್ ಆಗಿ ಟೋಲ್ನ ಪಾಸ್ ಆಗಿದ್ರೆ ಅದೇ ಕಿಲ್ಲರ್ ವೆಹಿಕಲ್ ಆಗಿರುತ್ತೆ. ಸೊ ತುಂಬ ಜಾಗರೂಕತೆಯಿಂದ ಯಾವುದಾದ್ರೂ ರೆಗ್ಯುಲರ್ ಆದ ವೆಹಿಕಲ್ಸ್ ಪಾಸ್ ಆಗಿದೆಯಾ ಅನ್ನೋದನ್ನ ಸಿಸಿ ಕ್ಯಾಮ್ರಾ ಚೆಕ್ ಮಾಡಿ ಹೇಳಿ ಅಂತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಕಿಲ್ಲರ್ ಇನ್ನೊಂದು ಹಂಟ್ಗಾಗಿ ಹೊಂಚಾಗ್ತಾ ಇರ್ತಾನೆ. ಅಲ್ಲೇ ಒಂದು ಡಾಬಾದಲ್ಲಿ ಕೆಲಸ ಮಾಡ್ತಿದ್ದಂಥ ಹುಡುಗಿ ಮೇಲೆ ಕಣ್ಣಾಕಿರ್ತಾನೆ, ಅವಳನ್ನ ಹೇಗಾದರೂ ಸರಿ ಕಿಡ್ನ್ಯಾಪ್ ಮಾಡಿ ಸಾಯಿಸೋಣ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅವಳು ತಮ್ಮ ಇರೋದನ್ನ ಅಬ್ಸರ್ವ್ ಮಾಡಿದಂಥ ಕಿಲ್ಲರ್ ಅವನಿಗೆ ದುಡ್ಡಿನ ಆಸೆ ತೋರಿಸಿ ಏನೋ ತಗೊಂಡ್ ಬಾ ಅಂತ ಹೇಳಿ ಆಚೆ ಕಡೆ ಕಳಿಸ್ತಾನೆ. ಸೊ ಅವಳನ್ನ ಕಿಡ್ನಾಪ್ ಮಾಡಬೇಕು ಅಂತ ಅನ್ಕೊಳ್ತಿರುವಾಗ್ಲೇ ಸೊ ದೇವ್ರು ಬಂದಂಗೆ ಅವಳ ತಂದೆ ಬರ್ತಾರೆ. ಇದರಿಂದ ಕಿಲ್ಲರ್ಗೆ ಏನು ಮಾಡೋಕ್ಕಾಗ್ದೇ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ತುಳಸಿ ಹಾಗೆ ವಿಷ್ಣುನ ತೋರಿಸ್ತಾರೆ, ಇಬ್ರು ಕೂಡ ಸ್ವಲ್ಪ ಮಾತುಕತೆ ನಡೆಸಿ ಸ್ವಲ್ಪ ಕ್ಲೋಸ್ ಆಗಿರ್ತಾರೆ. ಹಾಗೆಯೇ ವಿಷ್ಣು, ನಿನ್ನ ಕೈಲಿ ಮೊಬೈಲ್ ಇಲ್ವಾ, ಯಾರು ಏನಾದರೂ ಪ್ರಾಬ್ಲಮ್ ಆದಾಗ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡೋಕ್ಕೆ ಅಂತ ಕೇಳೋವಾಗ ತುಳಸಿ ನನ್ನ ಹತ್ರ ಮೊಬೈಲ್ ಇಲ್ಲ ಅಂತ ಹೇಳ್ತಾಳೆ. ಇವ್ರ ಜರ್ನಿ ಹೀಗಿರುವಾಗ್ಲೇ ಡಾಬಾದಲ್ಲಿದ್ದಂಥ ಆ ಚಿಕ್ಕುಡ್ಗನ್ಗೆ ದುಡ್ಡು ಕೊಟ್ಟು ಏನೋ ತರೋಗು ಅಂತ ಹೇಳಿರ್ತಾನಲ್ವ, ಸೊ ಅವನೊಂದು ಸಾಯಿಸಿ ಅಲ್ಲೇ ಒಂದು ಪಕ್ಕದಲ್ಲಿರುವಂಥ ಹಳ್ಳಕ್ಕೆ ಹಾಕ್ಬಿಟ್ಟಿರ್ತಾನೆ. ಇದನ್ನು ತಿಳ್ಕೊಂಡಂಥ ಅವ್ರ ಅಕ್ಕ ಹಾಗೆ ಅವ್ರ ಮನೆಯವ್ರಿಗೂ ಕೂಡ ತುಂಬಾ ದುಃಖ ಆಗುತ್ತೆ. ಆಲ್ರೆಡಿ ಈ ಸೈಕೋ ಕಿಲ್ಲರ್ನ ಸ್ಕೆಚ್ ಹಾಕ್ಸಿರೋದ್ರಿಂದ ಅದನ್ನು ಈ ಹುಡುಗಿಗೆ ತೋರಿಸಿ ಕನ್ಫರ್ಮ್ ಮಾಡ್ತಾರೆ, ಅವನೇ ಬಂದು ಕೊಲೆ ಮಾಡಿ ಹೋಗಿರೋದು ಅಂತ. ಇದನ್ನು ತಿಳ್ಕೊಂಡಂಥ ಆಶಾ ಭರತ್ಗಂತೂ ಶಾಕ್ ಆಗುತ್ತೆ, ಇವನನ್ನು ಹೀಗೆ ಬಿಟ್ಟರೆ ಇನ್ನೂ ಎಷ್ಟು ಕೊಲೆ ಮಾಡ್ತಾನೋ, ಆದಷ್ಟು ಬೇಗ ಅವನನ್ನು ಹಿಡಿಬೇಕು ಅಂತಂದ್ಬಿಟ್ಟು. ಇವ್ರು ಮೂರು ಜನ ಕೂಡ ವಿಜಯವಾಡಗೆ ಬರ್ತಾರೆ, ಅಲ್ಲಿ ಆಲ್ರೆಡಿ ಮಂಗಳೂರು ಬಸ್ ರೆಡಿಯಾಗಿ ನಿಂತಿರುತ್ತೆ. ಇದನ್ನು ನೋಡಿದಂಥ ತುಳಸಿ ಹಾಗೂ ವಿಷ್ಣುಗೆ ಸಖತ್ ಬೇಜಾರಾಗುತ್ತೆ. ವಿಷ್ಣು ಅವಳಿಗೆ ತುಂಬಾ ಜಾಗೃತಿಯಿಂದ ಹೋಗು ಅಂತೇಳಿ ಬಸ್ ಹತ್ತಿಸ್ತಾನೆ. ಹಾಗೆ ಅವಳ ಕೈಯಲ್ಲಿ ಮೊಬೈಲ್ ಇಲ್ಲದೇ ಇರೋದನ್ನ ಅಬ್ಸರ್ವ್ ಮಾಡಿದಂಥ ವಿಷ್ಣು ಅವಳಿಗೆ ಮೊಬೈಲ್ ಕೊಟ್ಟು ಯಾವ ರೀತಿ ಕಾಲ್ನ ರಿಸೀವ್ ಮಾಡಬೇಕು, ಕಟ್ ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿಕೊಟ್ಟು ಜಾಗೃತಿ ಅಂತ ಹೇಳಿ ಬಸ್ಸಿಂದ ಇಳಿದು ಹೋಗ್ತಾನೆ. ಹಾಗೆಯೇ ಬಸ್ ಸ್ಟಾರ್ಟ್ ಮಾಡಿದಂಥ ಟೈಮಲ್ಲಿ ಬಸ್ ಸ್ಟಾರ್ಟೇ ಆಗೋದಿಲ್ಲ, ಯಾಕೆ ಅಂತಂದರೆ ಬಸ್ಸಿನ ಬ್ರೇಕ್ ಡೌನ್ ಆಗಿರುತ್ತೆ. ಇದರಿಂದ ಡ್ರೈವರ್ ಮತ್ತು ಕಂಡಕ್ಟರ್ ಹತ್ತದಂಥ ಪ್ಯಾಸೆಂಜರ್ಸ್ನೆಲ್ಲ ಕೆಳಗಿಳಿಸ್ತಾರೆ. ಸೊ ತುಳಸಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ವಿಷ್ಣುಗೆ ಫೋನ್ ಮಾಡ್ತಾಳೆ. ಬಟ್ ವಿಷ್ಣು ಫೋನ್ ಹಿಂದಿನ ಸೀಟಲ್ಲಿ ಇಟ್ಟಿರೋದ್ರಿಂದ ಫೋನ್ ಕಾಲಿನ ಸೌಂಡ್ ಕೇಳಿಸೋದಿಲ್ಲ. ತುಳಸಿ ಈ ರೀತಿ ಫೋನ್ ಮಾಡ್ತಿರ್ಬೇಕಾದ್ರೇ ಕ್ರಾಸ್ ಆಗ್ತಿದ್ದಂಥ ಸೈಕೋ ಕಿಲ್ಲರ್ ತುಳಸಿನ ಅಬ್ಸರ್ವ್ ಮಾಡ್ತಾನೆ. ಮುಂದೇನಾಗುತ್ತೆ ನೋಡೋಣ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಮಿಸ್ ಕಾಲ್ ಮೆಸೇಜ್ ಬಂದಿದ್ದನ್ನ ಅಬ್ಸರ್ವ್ ಮಾಡಿದಂಥ ವಿಷ್ಣು ವಾಪಸ್ ಫೋನ್ ಮಾಡಬೇಕಾದ್ರೆ ಫೋನು ಕನೆಕ್ಟ್ ಆಗೋದಿಲ್ಲ. ಇದರಿಂದ ಭಯಪಟ್ಟಂಥ ವಿಷ್ಣು ವಾಪಸ್ ತುಳಸಿನ ಹತ್ತಿಸ್ದಂಥ ಬಸ್ಸಿಗೆ ಬಂದು ಹುಡುಕ್ತಾನೆ, ಆದರೆ ಬಸ್ ಅಲ್ಲೇ ನಿಂತಿರುತ್ತೆ. ಸೊ ಅಲ್ಲೇ ಕೂತಿದ್ದಂಥ ಒಂದು ತಾತನ ವಿಚಾರಿಸ್ಬೇಕಾದ್ರೆ ತಾತ ಹೇಳ್ತಾರೆ, ಆಲ್ರೆಡಿ ನಾವು ಈ ಹಿಂದೆ ನೋಡಿದಂಥ ಲಾರಿ ಡ್ರೈವರು ತುಳಸಿನ ಕರ್ಕೊಂಡು ಹೋಗಿರ್ತಾನೆ.
ಸೊ ಇಲ್ಲಿ ಸೈಕೋ ಕಿಲ್ಲರ್ ಜೊತೆಗೆ ಮಿಸ್ ಆದಂತ ತುಳಸಿ ಲಾರಿ ಡ್ರೈವರ್ ಜೊತೆಗೆ ಹೊರಟೋಗಿರ್ತಾಳೆ. ಈ ಲಾರಿ ಡ್ರೈವರ್ ಅಂತೂ ತುಂಬ ಒಳ್ಳೆ ಒಂದು ರೀತಿ ತುಳಸಿ ಜೊತೆ ಬಿಹೇವ್ ಮಾಡ್ತಾ ಅವಳನ್ನ ಒಂದು ಕಾಡ್ ರೀತಿ ಇರುವಂತ ಪ್ಲೇಸಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಹಾಗೇನೆ ಕೆಳಗಿಳಿಸ್ದಂಥವನು ತುಳಸಿ ಜೊತೆಗೆ ಮಿಸ್ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಾನೆ. ತುಳಸಿ ಕೂಡ ತುಂಬಾ ಅವನ ಜೊತೆಗೆ ಸ್ಟ್ರಗಲ್ ಮಾಡ್ತಿರ್ತಾಳೆ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ. ಸೊ ಇವರನ್ನೇ ಫಾಲೋ ಮಾಡ್ಕೊಂಡ್ ಬಂದಂತ ಈ ಆಂಬ್ಯುಲೆನ್ಸ್ ಡ್ರೈವರ್ ಸೈಕೋ ಕಿಲ್ಲರ್ ಈ ಲಾರಿ ಡ್ರೈವರ್ನ ಹೊಡೆದು ತುಳಸಿನಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಗ್ಲೇ ಲಾರಿ ಡ್ರೈವರ್ ಬಂದಿರೋ ಅಂತವನು ಆಂಬ್ಯುಲೆನ್ಸ್ ಡ್ರೈವರ್ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾನೆ. ಈ ಗ್ಯಾಪಲ್ಲಿ ತುಳಸಿ ವಿಷ್ಣುಗೆ ಫೋನ್ ಮಾಡಿರ್ತಾಳೆ. ಸೊ ಆ ಫೋನ್ ಕೂಡ ಅಲ್ಲೇ ಬಿದ್ದೋಗ್ಬಿಟ್ಟಿರುತ್ತೆ. ಈಗೇನು ಹೇಳ್ಬೋದು ಅಂತಂದರೆ ಪಾಪ ಪತಂಗ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದಂಗಾಯಿತು. ಹಾಗೇ ವಿಷ್ಣುಗೆ ಲಾರಿ ಡ್ರೈವರ್ ಸಿಗ್ತಾನೆ. ಅವನನ್ನು ಹೊಡೆದು ಕೇಳೋವಾಗ ಲಾರಿ ಡ್ರೈವರ್ ಹೇಳ್ತಾನೆ ಅವಳನ್ನು ಒಬ್ಬ ಆ್ಯಂಬುಲೆನ್ಸ್ ಡ್ರೈವರು ನನ್ನನ್ನು ಹೊಡೆದು ಕರ್ಕೊಂಡು ಹೋದ ಅಂತ ಅಂದ್ಬಿಟ್ಟು. ಸೊ ಈಗ ಗೊತ್ತಾಗುತ್ತೆ ಆ್ಯಂಬುಲೆನ್ಸ್ ಡ್ರೈವರ್ ಜೊತೆಗೆ ತುಳಸಿ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಅದೇ ಟೈಮ್ಗೆ ಆಶಾ ಭರತಿಗೆ ಕಂಟ್ರೋಲ್ ರೂಮಿಂದ ಫೋನ್ ಬರುತ್ತೆ. ಸೊ ಆ ಫೋನಲ್ಲಿ ಮಾತಾಡ್ದಂಥ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಪ್ರತಿ ಸಲ ಕೊಲೆ ಆದಾಗಲೂ ಕೂಡ ಒಂದು ಆ್ಯಂಬುಲೆನ್ಸ್ ಕ್ರಾಸ್ ಆಗಿದೆ. ಸೊ ಇದರಿಂದ ಗೊತ್ತಾಗುತ್ತೆ ಈ ಕೊಲೆ ಮಾಡಿರೋದೆಲ್ಲ ಆ್ಯಂಬುಲೆನ್ಸ್ ಡ್ರೈವರೇ ಅಂತ. ಸೊ ಇವ್ರಿಗಿವಾಗ ಒಂದು ಮೇನ್ ಲೀಡ್ ಸಿಕ್ಕಿರುತ್ತೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ವಿಷ್ಣು ಈ ಲಾರಿ ಡ್ರೈವರ್ಗೆ ಚೆನ್ನಾಗಿ ಹೊಡೆದು ಪೊಲೀಸ್ ಅವ್ರಿಗೆ ಒಪ್ಪಿಸಿ ಸೈನ್ ಮಾಡಬೇಕಾದ್ರೆ ವಾಕಿ ಟಾಕಿಲಿ ಆಶಾ ಭರತಿ ಅವ್ರದ್ದು ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಇಲ್ಲಿವರೆಗೂ ಕೊಲೆ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಅವನೊಬ್ಬ ಆ್ಯಂಬುಲೆನ್ಸ್ ಡ್ರೈವರ್ ಅಂತ. ಇದನ್ನ ಕೇಳಿಸ್ಕೊಂಡಂಥ ವಿಷ್ಣುಗಂತೂ ಸಖತ್ ಭಯ ಆಗುತ್ತೆ. ಹಾಗೆಯೇ ಆ ಲಾರಿ ಡ್ರೈವರ್ ಕೂಡ ಆ ಆ್ಯಂಬುಲೆನ್ಸ್ ಡ್ರೈವರ್ನ ಫೋಟೋ ನೋಡಿ ಗುರ್ತಿಡಿತಾನೆ ಇವನೇನೆ ಆ ಹುಡುಗಿನ ಕರ್ಕೊಂಡು ಹೋಗಿರೋದು ಅಂತ ಅಂದ್ಬಿಟ್ಟು. ಸೊ ಈಗ ವಿಷ್ಣು ನಡೆದಿರೋಂಥ ಅಷ್ಟು ವಿಷಯನೂ ಹಾಗೆ ತುಳಸಿ ಬಗ್ಗೆನೂ ಕೂಡ ಇನ್ಸ್ಪೆಕ್ಟರ್ ಆಶಾ ಭರತ್ ಹತ್ರ ಹೇಳ್ತಾರೆ. ಹಾಗೆಯೇ ಸೈಕೋ ಕಿಲ್ಲರ್ನ ಫೋಟೋ ಕೂಡ ಇವರಿಗೆ ಸೆಂಡ್ ಮಾಡಿಸ್ಕೊಳ್ತಾರೆ ಯೂಸಿಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಸೀನ್ ಕಟ್ ಮಾಡಿದ್ರೆ ಹೀರೋಯಿನನ್ನು ಒಂದು ಪ್ಲೇಸಿಗೆ ಕರ್ಕೊಂಡು ಹೋದಂಥ ಈ ಸೈಕೋ ಕಿಲ್ಲರು ಅವಳಿಗೆ ತಿನ್ನೋದಕ್ಕೆ ತಿಂಡಿ ಕೂಡ ಕೊಡಿಸ್ತಾನೆ. ಹಾಗೆಯೇ ಈಗಲೇ ಚೆನ್ನಾಗಿ ತಿನ್ಕೊಬಿಡು, ಮತ್ತೆ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಅಂತ ಮಾರ್ಮಿಕವಾಗಿ ಹೇಳ್ತಾನೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಿಲ್ಲಂತ ತುಳಸಿ ಆರಾಮ್ಸೆ ತಿಂಡಿ ತಿಂತ ಕೂತಿರ್ಬೇಕಾದ್ರೇ ಆ್ಯಂಬುಲೆನ್ಸ್ ಹತ್ರ ಬಂದಂಥ ಈ ಡ್ರೈವರು ಆ್ಯಂಬುಲೆನ್ಸಲ್ಲಿ ಇದ್ದಂಥ ಕೆಲವೊಂದು ಚುಚ್ಚೋದಕ್ಕೆ ಉಪಯೋಗಿಸೋಂಥ ಚಾಕುನ ತಗೊಳ್ತಾ ಇರ್ತಾನೆ. ಈ ರೀತಿ ತಗೊಳ್ತಾ ಇರುವಾಗಲೇ ಕಾಲು ಸ್ಲಿಪ್ಪಾಗಿ ಕಣಿವೆ ಒಳಗೆ ಬಿದ್ದೋಗ್ಬಿಡ್ತಾನೆ. ಇದನ್ನು ನೋಡಿದಂಥ ತುಳಸಿಗಂತೂ ಗಾಬರಿಯಾಗಿ ಅಣ್ಣ ಏನಾಯಿತು ನಿಮಗೆ ಅಂತ ಕೇಳಿಕೊಂಡು ಕಣಿವೆ ಹತ್ರ ಬಂದು ಅವನನ್ನು ಮೇಲೆತ್ತಿ ಸ್ವಲ್ಪ ಜೀವ ಬರೋ ಥರ ಮಾಡ್ತಾಳೆ. ಸೊ ಈ ಋಣ ಕೂಡ ಅವನಿಗೆ ಇರೋದಿಲ್ಲ. ಹಾಗೆ ಸೀನ್ ಕಟ್ ಮಾಡಿದ್ರೆ ಹೀರೋ ಒಂದು DSDC ಅನ್ನೋ ಒಂದು ಕೊರಿಯರ್ ಆಫೀಸಿಗೆ ಹೋಗಿ ಅವ್ರ ಹತ್ರ ಹೆಲ್ಪ್ ಕೇಳ್ತಾನೆ. ಪೊಲೀಸ್ನವ್ರಿಗೆ ಲಿಮಿಟೇಷನ್ಸ್ ಇದೆ, ಟೋಲ್ಸು ಚೆಕ್ ಪೋಸ್ಟ್ ಹತ್ರ ಮಾತ್ರ ಇರುವಂಥದ್ದು, ಅದೇ ಕೊರಿಯರ್ನವ್ರಿಗೆ ನಿಮಗೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಕೂಡ ಇಲ್ಲ, ನಿಮ್ಮ ಒಂದು ಗಾಡಿ ಎಲ್ಲ ಕಡೆಯೂ ಓಡಾಡ್ತಾ ಇರತ್ತೆ. ಸೊ ನಾನು ನಿಮಗೆ ಫೋಟೋ ಸೆಂಡ್ ಮಾಡ್ತೀನಿ, ಹೇಗಾದರೂ ಸರಿ ಅವಳು ತುಂಬ ಇನ್ನೋಸೆಂಟು, ಹಾಗೆ ಅವನೊಬ್ಬ ಸೈಕೋ, ಅವರನ್ನು ಎಲ್ಲಿ ಇದ್ದಾರೆ ಅನ್ನೋದನ್ನ ತಿಳಿಸಿ ಅಂತ ಹೇಳುವಾಗ ಇದಕ್ಕೆ ಒಪ್ಕೊಂಡಂಥ ಕೊರಿಯರ್ ಆಫೀಸ್ನವರು ಅವರ ಒಂದು ವಾಟ್ಸಪ್ ಗ್ರೂಪಿಗೆ ಈ ಒಂದು ಫೋಟೋಸ್ನ ಕಳಿಸ್ತಾರೆ. ಹಾಗೇ ಅವರಲ್ಲಿ ಒಬ್ಬ ವ್ಯಕ್ತಿಗೆ ಅವನಿವಾಗ ಯಾವ ಲೊಕೇಶನಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಅದನ್ನು ವಿಷ್ಣುಗೆ ಸೆಂಡ್ ಮಾಡ್ತಾರೆ. ಸೊ ವಿಷ್ಣು ಆ ಒಂದು ಡೀಟೇಲ್ಸ್ನ ಈ ಆಶಾ ಭರತಿ ಕಳಿಸ್ತಾರೆ. ಸೊ ಇವಾಗ ಆ್ಯಂಬುಲೆನ್ಸ್ ಡ್ರೈವರು ಹಾಗೆ ಈ ಇನ್ಸ್ಪೆಕ್ಟರ್ಗಳು ಮುಖಾಮುಖಿ ಭೇಟಿ ಆಗ್ತಾರೆ. ಸೊ ಇವರು ಆ್ಯಂಬುಲೆನ್ಸ್ ಡ್ರೈವರ್ನ ಹಿಡ್ಕೊಂಡು ಹೋಗ್ತಾ ಇರೋದನ್ನ ನೋಡಿದಂಥ ತುಳಸಿಗಂತೂ ಫುಲ್ ಶಾಕ್ ಆಗುತ್ತೆ. ಅವ್ರದ್ದೇನು ತಪ್ಪಿಲ್ಲ, ನೀವೇನಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ತಾ ಇರುವಾಗಲೇ ಅವನಿಗೆ ಹ್ಯಾಂಡ್ ಕಫ್ ಹಾಕಿ ಗಾಡಿಯಲ್ಲಿ ಕೂರಿಸಿರ್ತಾರೆ. ಸೊ ಆ ರೀತಿ ಹ್ಯಾಂಡ್ ಕಫ್ ಹಾಕಿದ್ರು ಕೂಡ ಅವ್ರ ಜೊತೆಗೆ ಫೈಟ್ ಮಾಡಿ ಅವ್ರ ಗನ್ನನ್ನೇ ಕಿತ್ಕೊಂಡು ಅವರನ್ನು ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ ಈ ಆ್ಯಂಬುಲೆನ್ಸ್ ಡ್ರೈವರು. ಈ ಒಂದು ಫೈಟಿಂಗ್ನಲ್ಲಿ ಡ್ರೈವರ್ ಸೀಟ್ನಲ್ಲಿ ಕೂತಂಥ ಇನ್ಸ್ಪೆಕ್ಟರ್ ಸತ್ತೋದ್ರೆ ಆಶಾ ಭರತ್ ಜೀವನ್ ಮರಣ ಜೊತೆ ಹೋರಾಡ್ತಿರ್ತಾರೆ. ಸೊ ಅದೇ ಟೈಮಿಗೆ ಅಲ್ಲಿಗೆ ಬಂದಂಥ ವಿಷ್ಣು ಅವರಿಬ್ಬರನ್ನ ಈ ಸ್ಥಿತಿಯಲ್ಲಿ ನೋಡಿ ಆಶಾ ಭರತ್ ಇನ್ನೂ ಬದುಕಿರೋ ಅಂಥದ್ದು ಗೊತ್ತಾಗಿ ಅವರನ್ನ ತೊಗೊಂಡೋಗಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸೊ ಅವರಿಗೆ ಬಾಕಿ ಇನ್ಸ್ಪೆಕ್ಟರ್ಗಳು ಕೂಡ ಹೆಲ್ಪ್ ಮಾಡ್ತಾರೆ. ಸೊ ನೆಕ್ಸ್ಟು ಕಿಲ್ಲರ್ ಎಲ್ಲಿದ್ದಾನೆ ಅಂತ ಕಂಡುಹಿಡಿಲಿಕ್ಕೋಸ್ಕರ ಕಿಲ್ಲರ್ ಅವ್ರದ್ದೇ ಒಂದು ಜೀಪ್ನ ತೊಗೊಂಡೋಗಿರೋದ್ರಿಂದ ಅದನ್ನ ಎಲ್ಲ ಕಡೆಯೂ ಟ್ರೇಸ್ ಔಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ತಿಳ್ಕೊಂಡಂಥ ಕಿಲ್ಲರ್ ಅಲ್ಲೇ ಎದುರುಗಡೆ ಬರ್ತಿದ್ದಂಥ ಒಂದು ಐಸ್ ಕ್ರೀಮ್ ಗಾಡಿಯ ಡ್ರೈವರ್ನ ಶೂಟ್ ಮಾಡಿ ಸಾಯಿಸಿ ಅದರಲ್ಲಿ ಹೀರೋಯಿನನ್ನು ಕರ್ಕೊಂಡು ಹೋಗ್ತಾನೆ. ಸೇಮ್ ರೋಡ್ನಲ್ಲಿ ಬಂದಂಥ ವಿಷ್ಣುಗೆ ಐಸ್ ಕ್ರೀಮ್ ಗಾಡಿ ಡ್ರೈವರ್ ಸತ್ತು ಬಿದ್ದಿರೋದು ಗೊತ್ತಾಗುತ್ತೆ. ಸೊ ಅವ್ನ ಮೊಬೈಲ್ ಚೆಕ್ ಮಾಡಿದಾಗ ಗಾಡಿ ನಂಬರ್ ಕೂಡ ಟ್ರೇಸ್ ಔಟ್ ಆಗುತ್ತೆ. ಹಾಗೆಯೇ ಈಗ ಆಲ್ರೆಡಿ ಓಡಾಡ್ತಾ ಇರೋವಂಥ ಸೈಕೋ ಕಿಲ್ಲರ್ ಯಾವುದೇ ಟೋಲ್ ಗೇಟಲ್ಲೂ ಹೋಗಿರೋಕ್ಕೆ ಸಾಧ್ಯವೇ ಇಲ್ಲ. ಆಲ್ರೆಡಿ ಪೊಲೀಸರು ರಿಸರ್ವ್ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಅವನೆಲ್ಲೂ ತಪ್ಪಿಸ್ಕೊಳಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿರೋದ್ರಿಂದ
ಕಿಲ್ಲರು ತುಳಸಿನ ಕರ್ಕೊಂಡು ಕಾಡಿಗೆ ಹೋಗಿರ್ಬೋದು ಅಂತ ಅಂದಾಜಿಸಿದಂಥ ವಿಷ್ಣು ಕೂಡ ಕಾಡಿಗೆ ಬರ್ತಾನೆ. ಸೊ ಅಲ್ಲೇ ನಿಂತಿರುವಂಥ ಐಸ್ ಕ್ರೀಮ್ ಗಾಡಿನ ನೋಡಿದಂಥ ವಿಷ್ಣುಗೆ ಕನ್ಫರ್ಮ್ ಆಗುತ್ತೆ ಇವರು ಇಲ್ಲೇ ಹೋಗಿದ್ದಾರೆ ಅಂತ. ಸೊ ಇದೇ ಟೈಮಲ್ಲಿ ಈ ಕಿಲ್ಲರು ತುಳಸಿನ ಕರ್ಕೊಂಡು ಒಂದು ಪ್ಲೇಸಿಗೆ ಹೋಗಿರೋದಂತನೂ ಒಂದು ಲೈಫ್ನಲ್ಲಿ ನಡೆದಿರೋಂಥದನ್ನ ಹೇಳೋದಕ್ಕೆ ಶುರು ಮಾಡ್ತಾನೆ. ಸೊ ಅವನು ಆ್ಯಂಬುಲೆನ್ಸ್ ಡ್ರೈವರ್ ಆಗಿರಬೇಕಾದ್ರೆ ಅಲ್ಲಿಗೆ ಬಂದಂಥ ಪೇಷೆಂಟ್ಸ್ನ ಜೀವ ಹೋಗ್ತಿದ್ದನ್ನ ಅವನು ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆಯೇ ಹೋಗ್ತಾ ಹೋಗ್ತಾ ಅವನೇ ಆಕ್ಸಿಜನ್ ತೆಗೆಯೋದಕ್ಕೆ ಶುರು ಮಾಡ್ತಾನೆ. ಸೊ ಈ ರೀತಿ ಜೀವ ಹೋಗ್ತಾ ಇರೋದನ್ನು ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೊ ಈಗಿರುವಾಗಲೇ ಅವನ ಲೈಫಲ್ಲಿ ಒಂದಿನ ಒಂದು ಸುಂದರವಾದ ಒಂದು ಹುಡುಗಿಯ ಎಂಟ್ರಿ ಆಗುತ್ತೆ. ಹಾಗೆಯೇ ಆ ಹುಡುಗಿ ಹೆಚ್ಚು ದಿನ ಇವನ ಜೊತೆ ಉಳಿಯೋದಿಲ್ಲ, ಬೇರೆ ಒಂದು ಹುಡುಗನ ಜೊತೆ ಹೊರಟೋಗ್ಬಿಡ್ತಾಳೆ. ಇದನ್ನು ನೋಡಿದಂಥ ಈ ಕಿಲ್ಲರ್ಗೆ ಹೆಣ್ಮಕ್ಳ ಮೇಲೇ ತುಂಬ ಕೋಪ ಬರುತ್ತೆ. ಆಗ್ಲಿಂದನೂ ಅವನು ಸಿಕ್ಕಂಥ ಅಷ್ಟು ಜನ ಹೆಣ್ಮಕ್ಳನ್ನ ಸಾಯಿಸ್ತಾ ಅವನ ಒಂದು ಲವರ್ ಮೇಲಿದ್ದಂಥ ಸಿಟ್ಟನ್ನು ತೀರಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಸೊ ಈ ರೀತಿ ಸ್ಟೋರಿ ಹೇಳ್ತಿರುವಾಗಲೇ ಅಲ್ಲಿಗೆ ಬಂದಂಥ ವಿಷ್ಣು ತುಳಸಿ ಹೆಸರನ್ನು ಕೂಗೋದಕ್ಕೆ ಶುರು ಮಾಡ್ತಾನೆ. ಸೊ ಇದನ್ನು ನೋಡಿದಂಥ ತುಳಸಿ ಏನು ಮಾಡೋದು ಅಂತ ಗೊತ್ತಾಗ್ದೇ ಅಲ್ಲೇ ಸೈಡಲ್ಲಿ ಬಿದ್ದಿದ್ದಂಥ ಮೊಳೆ ಹೊಕ್ಕಿದ್ದಂಥ ಒಂದು ಮರದ ಪಟ್ಟಿನ ತಗೊಂಡು ಕಿಲ್ಲರ್ ತಲೆಗೆ ಹೊಡೆದ್ಬಿಡ್ತಾಳೆ. ಈ ರೀತಿ ಪೆಟ್ಟಾದಂಥ ಕಿಲ್ಲರು ಕೆಳಗೆ ಬಿದ್ದು ಒದ್ದಾಡ್ತಾ ಇರಬೇಕಾದ್ರೆ ತುಳಸಿ ಅಲ್ಲಿಂದ ಹೊರಡೋಗ್ತಾಳೆ. ಹಾಗೆಯೇ ವಿಷ್ಣುನ ತಪ್ಕೊಂಡು ನಡೆದಿರೋಂಥ ಅಷ್ಟು ವಿಷಯನ ಹೇಳಿ ಅಳೋದಕ್ಕೆ ಶುರು ಮಾಡ್ತಾಳೆ. ಹಿಂದೆಯೇ ಬಂದಂಥ ಕಿಲ್ಲರು ಹಾಗೆಯೇ ವಿಷ್ಣು ನಡುವೆ ಜೋರ್ ಫೈಟಿಂಗೇ ನಡೆಯುತ್ತೆ. ಈ ರೀತಿ ಫೈಟಿಂಗ್ನಲ್ಲಿ ಇನ್ನೇನು ವಿಷ್ಣು ತಲೆ ಹೊಡೆದು ಅವನನ್ನು ಸಾಯಿಸಬೇಕು ಅಂತ ನೋಡ್ತಿರುವಾಗಲೇ ಪ್ರಕೃತಿನೇ ಒಂದು ಸರಿಯಾದ ಶಿಕ್ಷೆ ಕೊಡುತ್ತೆ ಕಿಲ್ಲರ್ಗೆ. ಏನಪ್ಪ ಅಂತಂದರೆ ತುಂಬ ಗಾಂಭೀರ್ಯದಿಂದ ಗರ್ಜಿಸ್ಕೊಂಡು ಬಂದಂಥ ಹುಲಿ ಏನರಪ್ಪ ಈ ಮಟ್ಟಿ ಕಿತ್ತಾಡ್ಕೊಂಡು ಬಿದ್ದಿದ್ದೀರಲ್ಲ ಅಂತ ಅಂದ್ಕೊಂಡು ಎಗ್ರುಕೊಂಡು ಬರ್ತಿದ್ದಂಗೆ ಆ ಕಿಲ್ಲರ್ನ ಹಿಡ್ಕೊಂಡು ಹೋಗ್ಬಿಡತ್ತೆ. ಹಾಗೆಯೇ ಅವನನ್ನು ಅಲ್ಲೇ ಕಚ್ಚಿ ತಿಂದು ಸಾಯಿಸ್ಬಿಡತ್ತೆ. ಸೊ ಇದು ಒಬ್ಬ ಸೈಕೋ ಕಿಲ್ಲರ್ಗೆ ಸಿಕ್ಕಂಥ ಒಂದು ಶಿಕ್ಷೆ ಅಂತಲೇ ಹೇಳ್ಬೋದು. ಹಾಗೆ ಸೀನ್ ಕಟ್ ಮಾಡಿದ್ರೆ ನಮ್ಮ ಹೀರೋ ಹೀರೋಯಿನ್ ಇಬ್ಬರು ಕೂಡ ತುಂಬ ಖುಷಿಯಿಂದ ಒಂದಾಗ್ತಾರೆ. ಹಾಗೆಯೇ ಪ್ರೆಸ್ಸು ರಿಪೋರ್ಟಲ್ಲೆಲ್ಲ ಇದೇ ನ್ಯೂಸ್ ಬರುತ್ತೆ. ಒಬ್ಬ ಮೃಗನಿಗೆ ಇನ್ನೊಂದು ಮೃಗದಿಂದ ಸರಿಯಾದ ಶಿಕ್ಷೆನೆ ಸಿಕ್ಕಿದೆ ಅಂತಂದ್ಬಿಟ್ಟು. ಸೊ ಇಲ್ಲಿಗೆ ಈ ಫಿಲ್ಮ್ ಮುಗಿದಿದೆ. ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಮೂವಿ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿಗೂ ಹಾಗೆ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕಿಂದ ಯೂಟ್ಯೂಬ್ ನನ್ನ ಚಾನೆಲ್ನ ಬೇರೆಯವ್ರಿಗೆ ಕೂಡ ಸಜೆಸ್ಟ್ ಮಾಡುತ್ತೆ. ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಸ್ಟಿಲ್ ದೆನ್ ಟೇಕ್ ಕೇರ್, ಲವ್ ಯು ಆಲ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬೈ ಬಾಯ್.